ಹಾಯ್ ಫ್ರೆಂಡ್ಸ್, ಇದೀಗ ನೀವು ನೋಡ್ತಿದ್ದೀರಾ Btali ಹೈ ಪ್ರೆಷರ್ ವಾಷರ್ BT1100 ಮಾಡಲ್ ಅನ್ಬಾಕ್ಸಿಂಗ್ ಮಾಡ್ತಿದ್ದೀವಿ. ಸೊ ಬನ್ನಿ ಒಳಗಡೆ ಇದೆ ನೋಡೋಣ. ಅನ್ಬಾಕ್ಸಿಂಗ್ ಮಾಡಿದಾಗ ಫಸ್ಟ್ ನಿಮಗೆ ಹಾಯ್ ಫ್ರೆಂಡ್ಸ್, ಇದು ನೋಡ್ಬೋದು ನೀವು Btali ಬ್ರ್ಯಾಂಡ್ನ ಹೈ ಪ್ರೆಷರ್ ವಾಷರ್ ಮಾಡಲ್ ನಂಬರ್ BT1100 ಹೈ ಪ್ರೆಷರ್ ವಾಷರ್. ಸೊ BT1100 ಹೈ ಪ್ರೆಷರ್ ವಾಷರ್ ಮಾಡಲ್ ಮೇಲೆ ನೋಡ್ಬೋದು 15 ಲೀಟರ್ ಪರ್ ಮಿನಿಟ್ ಔಟ್ಫ್ಲೋ ಇರುತ್ತೆ. ವಾಟರ್ 2200 ವ್ಯಾಟ್ಸ್ ಮೋಟರ್ ಬರುತ್ತೆ. ಜೊತೆಲಿ ನಿಮಗೆ 4 ನಾಸಲ್ಸ್ ಬರುತ್ತೆ, ಸ್ಪ್ರೇ ನಾಸಲ್ಸ್. ಸೊ ಮಷಿನ್ ಫುಲ್ ಟ್ರಾಲಿ ಮಾಡಲ್ ಕಾಂಪ್ಯಾಕ್ಟ್ ಇರುತ್ತೆ, ನೋಡೋಕೆ ಕೂಡ ಚೆನ್ನಾಗಿರುತ್ತೆ. ಸೊ ಇಲ್ಲೆಷ್ಟು ನೋಡ್ಬೋದು. ಸೊ ಒಳಗಡೆ ಏನೇನಿದೆ ಆಕ್ಸೆಸರೀಸ್ ಒಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ನೋಡೋದಿದ್ರೆ ಒಂದು ನಿಮಗೆ ಇಲ್ಲಿ ನೋಡಿ ಸೆಕ್ಷನ್ ಫುಟ್ಬಾಲ್ ಕೂಡ ಬರುತ್ತೆ. ನೆಕ್ಸ್ಟು ಬ್ರಾಸ್ QRC ಕನೆಕ್ಟರ್ ಬರುತ್ತೆ, ಪೈಪ್ ವಿತ್ QRC ಕನೆಕ್ಟರ್. ನೆಕ್ಸ್ಟ್ ನಿಮಗೆ ಸೆಕ್ಷನ್ ಕನೆಕ್ಟರ್ ಬರುತ್ತೆ ನೋಡಿ, ಸೆಕ್ಷನ್ ಕನೆಕ್ಟರ್ ಮತ್ತು ಸೆಕ್ಷನ್ ಫಿಲ್ಟರ್ ಕೂಡ ಬರುತ್ತೆ. ಜೊತೆಲಿ ಒಂದು ಫಾರ್ಮ್ ಡಿಸ್ಪೆನ್ಸರ್ ಕೂಡ ಬರುತ್ತೆ. ಅದಾದಮೇಲೆ ಆ್ಯಸ್ ಯೂಶುವಲಿ ಪಿನ್ ಅಂತೂ ಬರುತ್ತೆ. ಆಮೇಲೆ ಒಂದು ಸೆಕ್ಷನ್ ಪೈಪ್ ಕ್ಲಾಂಪ್ ಕೂಡ ಬರುತ್ತೆ ಈ ಥರ. ಸೊ ನೆಕ್ಸ್ಟ್ ನೋಡ್ಬೋದು ಇಲ್ಲಿ ವೀಲ್ಸ್ ಇದೆ. ಸೊ ಟ್ರಾಲಿ ಮಾಡಲ್ ಇರೋದ್ರಿಂದ 4 ವೀಲ್ಸ್ ಬರುತ್ತೆ. ಟ್ರಾಲಿ ಮಾಡಲ್ ಇರೋದ್ರಿಂದ 4 ವೀಲ್ಸ್ ಜೊತೆಲಿ ವೀಲ್ಸ್ ಕನೆಕ್ಟರ್ಸ್ ಎಲ್ಲ ಇರುತ್ತೆ ಒಳಗಡೆ, ಒಳ್ಳೆ ಕ್ವಾಲಿಟಿ ಇರುತ್ತೆ. ಸೊ ನೆಕ್ಸ್ಟ್ ನೋಡಿದ್ರೆ ಹೋಸ್ ಪೈಪ್ 8 ಮೀಟರ್ ಹೋಸ್ ಪೈಪ್ ಬರುತ್ತೆ, 8 ಮೀಟರ್ ಹೋಸ್ ಪೈಪ್. ಆಮೇಲೆ ಒಂದು ಟಾಯ್ನ್ ಕೂಡ ಇದೆ. ಸೊ ಹಗ್ಗ ಕಟ್ಬಿಟ್ಟು ಎಳ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಒಂದು 2 ಮೀಟರ್ ಅಷ್ಟು ಒಂದು ಸೆಕ್ಷನ್ ಪೈಪ್ ಕೂಡ ಬರುತ್ತೆ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಗನ್, ಒಂದು ಶಾರ್ಟ್ ಗನ್ ಬರುತ್ತೆ. ಜೊತೆಲಿ ನಿಮಗೆ ಅಡ್ಜಸ್ಟಬಲ್ ನೋಸಲ್ ಇರುತ್ತೆ ಮುಂದ್ಗಡೆ, ಶಾರ್ಟ್ ಗನ್. ಸೊ ಶಾರ್ಟ್ ಗನ್ ಲಾಂಗ್ ಗನ್ ಮಾಡ್ಕೋಬೇಕಂತ ಹೇಳಿದ್ರೆ ಒಂದು ಎಕ್ಸ್ಟೆನ್ಷನ್ ರಾಡ್ ಕೂಡ ಬರುತ್ತೆ, ವಿತ್ QRC ಬರುತ್ತೆ. ಎಕ್ಸ್ಟೆನ್ಷನ್ ರಾಡ್ ವಿತ್ QRC ಬರುತ್ತೆ, ಬ್ರಾಸ್ QRC. ಸೊ ಶಾರ್ಟ್ ಗನ್ನ ಲಾಂಗ್ ಗನ್ ಕೂಡ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನೋಡೋದಿದ್ರೆ ಒಂದು Btali ಬ್ರ್ಯಾಂಡ್ ಕಡೆಯಿಂದ ಒಂದು ಇನ್ಸ್ಟ್ರಕ್ಷನ್ ಮ್ಯಾನುವಲ್ ಕೂಡ ಇದೆ. ಸೊ ಅದಾದ ನಂತರ Btali ಬ್ರ್ಯಾಂಡ್ ಕಡೆಯಿಂದ ವಾರಂಟಿ ಕಾರ್ಡ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇದರಲ್ಲಿ ಮೆನ್ಷನ್ ಮಾಡಿದರೆ Btali ಬ್ರ್ಯಾಂಡ್ ಕಡೆಯಿಂದ 6 ಮಂತ್ಸ್ ವಾರಂಟಿ ಕೂಡ ಕೊಟ್ಟಿದ್ದಾರೆ. ಸೊ ಮೆಷಿನ್ ಮೆಷಿನ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಪ್ಯೂರ್ಲಿ ನಿಮಗೆ ಬ್ರಾಸ್ ಕೋಟೆಡ್ ಚೇಂಬರ್ ಬರುತ್ತೆ. ಮೇಲ್ಗಡೆ ಒಂದು ನಿಮಗೆ ಮೀಟರ್ ಇದೆ, ಜೊತೆಲಿ ಪ್ರೆಷರ್ ಕಂಟ್ರೋಲರ್ ಕೂಡ ಬರುತ್ತೆ. ಬ್ರಾಸ್ ಕೋಟೆಡ್ ಚೇಂಬರ್ ಕಾಂಪ್ಯಾಕ್ಟ್ ಆಗಿದೆ. ಟ್ರಾಲಿ ಮಾಡಲು 4 ನಾಸಲ್ಸ್ ಬರುತ್ತೆ, ಸ್ಪ್ರೇ ನಾಸಲ್ಸ್. ಇಷ್ಟೆಲ್ಲ ಮಷಿನ್ ಮತ್ತು ಅಕ್ಸೆಸರಿ ಸ್ಪೇರ್ಸ್ ಎಲ್ಲ ಬರುತ್ತೆ.
ಇವತ್ತು ನೀವು 600 ರೂಪಾಯಿ ಗಾಡಿ ತಗೊಂಡು ಹೋದ್ರೆ ಅಲ್ಲಿ ಹಾಫ್ ಅನ್ ಅವರ್ ನೀವು ವೇಟ್ ಮಾಡಬೇಕು. ಅದಾದ್ಮೇಲೆ 1 ಅವರ್ ಸರ್ ಒಂದು ಬಕೆಟ್ ವಾಟರ್ನಲ್ಲಿ ವಾಟರ್